ಗಾಂಧೀಜಿ 150 ಕಾರ್ಯಕ್ರಮ ಎರಡು ಸಂಸ್ಥೆಗಳ ಪರವಾಗಿ ನೆರವೇರುತ್ತಾ ಇದೆ. ಸರ್ಕಾರದ ಪರವಾಗಿ ಮತ್ತು ಸ್ತ್ರೀ ಸಮಾಜದ ಪರವಾಗಿ ಎರಡೂ ದೊಡ್ಡ ಸಂಸ್ಥೆಗಳೇ. ಸರ್ಕಾರಕ್ಕೆ 100 ವರ್ಷ, ಅದೇ ಸ್ತ್ರೀ ಸಮಾಜಕ್ಕೆ 100 ವರ್ಷ ಮೀರಿ ಜೊತೆಗೆ 2-3 ವರ್ಷ ಆಗಿದೆ. ಅವರು ನನ್ನ ಬಳಿಗೆ ಬಂದು ಈ ದಿನ ಅವರ ಸಂಸ್ಥೆಗೆ ಬಂದು ಗಾಂಧೀಜಿ 150ರ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕು ಅಂತ ಪ್ರಾರ್ಥನೆ ಮಾಡಿ ಪತ್ರ ಬರೆದಿದ್ದರು. ಆದರೆ ಸ್ತ್ರೀ ಸಮಾಜಕ್ಕೆ ಹೋಗುವ ಶಕ್ತಿ, ದೈಹಿಕ ಶಕ್ತಿ ನನ್ನಲ್ಲಿ ಇಲ್ಲ. ನಾನು ತುಂಬ ಹಣ್ಣು ಮುಸುಕನಾಗಿದ್ದೆ. ಹೀಗಾಗಿ ಸಂಸ್ಥೆಯೇ ನನ್ನ ಬಳಿಗೆ ಬಂದು ಗಾಂಧೀಜಿಯವರ ಹೆಸರಿನಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರುತ್ತಾ ಇದೆ. ನಾನು ಗಾಂಧೀಜಿಯವರನ್ನ 1927 ಇಸ್ವಿಯಲ್ಲಿ ಹತ್ತಿರದಿಂದ ಕಂಡಿದ್ದೆ. ನಾನು ಮಧುಗಿರಿ ಹೈಸ್ಕೂಲಿನ ವಿದ್ಯಾರ್ಥಿ. ಬೆಂಗಳೂರಿನಾದರೂ ಹೈಸ್ಕೂಲ್ ಸಮಯದಲ್ಲಿ ನಾನು ಮಧುಗಿರಿಯಲ್ಲಿದ್ದೆ. ಮಧುಗಿರಿ ಹೈಸ್ಕೂಲ್ ಆಗ ತಾನೇ ಪ್ರಾರಂಭವಾಯಿತು. ತುಮಕೂರಿನ ರಂಗಯ್ಯಂಗಾರ್ ಎಂಬ ಕಾಂಗ್ರೆಸ್ ಅಧಿಕಾರಿ ಗಾಂಧೀಜಿಯವರನ್ನು ಮಧುಗಿರಿಗೆ ಕರೆದುಕೊಂಡು ಬಂದಿದ್ದರು. ಮಧುಗಿರಿಯಲ್ಲಿ ಟ್ರಾವೆಲರ್ಸ್ ಬಂಕರ್ ಹೊಂದಿದೆ ಸಣ್ಣದು, ಅದರಲ್ಲಿ ಅವರನ್ನು ಇಳಿಸಲಾಗಿತ್ತು. ಅವರಿಗೆ ಸಮಯಾನುಸಾರ ಸಹಾಯ ಮಾಡಲು ಅಥವಾ ಅವರ ಬಳಿ ಇರಲು ಸ್ಕೌಟ್ ಲೀಡರ್ ಆಗಿದ್ದ ನನ್ನನ್ನು ಕೇಳಿಕೊಂಡಿದ್ದರು. ನಾನು ಗಾಂಧಿಯವರು ಇಳಿಸಿದ ಕೊಠಡಿಯ ಬಾಗಿಲು ಕಾಯುವ ಕೆಲಸವನ್ನು ಮಾಡುತ್ತಿದ್ದೆ. ಆ ಸಮಯದಲ್ಲಿ ಮಧುಗಿರಿಗೆ ಲಕ್ಷಾಂತರ ಜನ ಗಾಂಧಿಯವರನ್ನು ನೋಡೋದಕ್ಕೆ ಬಂದಿದ್ದರು. ಅವರ ಉಪನ್ಯಾಸವನ್ನು ಮಾಡಿದಾಗ ರಂಗಯ್ಯಂಗಾರವರು ಅದನ್ನು ಕನ್ನಡದಲ್ಲಿ ಉಪನ್ಯಾಸ ಆದ ಮೇಲೆ ಬುಟ್ಟಿ ಬುಟ್ಟಿಗಳಲ್ಲಿ ಸುತ್ತ ಹೋಗಿ ಲಕ್ಷಾಂತರ ಜನಗಳ ಬಳಿಗೆ ಹಣವನ್ನು ಕೇಳಿದರು. ಹಳ್ಳಿಯ ಜನ ಹಣ ಏನು ತಂದಿದ್ದಾರೆ? ಲಕ್ಷಾಂತರ ಜನ ಸ್ತ್ರೀಯರು ಇದ್ದರು. ಈ ಹೋದ ಜನ ಕಾಂಗ್ರೆಸ್ನ ಜನ ಬುಟ್ಟಿಯನ್ನು ಕೈಯಲ್ಲಿ ಹಿಡಿದು ಎಲ್ಲರನ್ನು ಕೇಳ್ತಾ ಬಂದರು. ಯಾರ್ಯಾರ ಕೈಯಲ್ಲಿ ಏನಿತ್ತು, ಕಾಲು ಬಳೆ, ಕೈ ಬಳೆ, ಅನೇಕವಾದಂಥ ಹಾರಗಳು, ಮತ್ತು ಹಳ್ಳಿಯ ಹೆಂಗಸರು ಅವುಗಳನ್ನೆಲ್ಲ ತೆಗೆದು ಆ ಬುಟ್ಟಿಗಳಿಗೆ ಹಾಕಿ ಸೇರಿಸ್ತಾ ಇದ್ದರು. ನೋಡಿದರೆ 100 ಬುಟ್ಟಿಗಳು ಭರ್ತಿಯಾಗಿದ್ದು ಅದರಲ್ಲಿ ಏನೇನು ಸೇರಿತ್ತೋ ಕಾಣಿ. ಲಕ್ಷಾಂತರ ಜನಗಳ ಪರಿಣಾಮವಾಗಿ ಗಾಂಧೀಜಿಯವರಿಗೆ ಕೈಗೆ ಹೋಯಿತು. ಮಾರನೇ ದಿನ ಅದನ್ನೆಲ್ಲ ಹರಾಜು ಹಾಕಿ ಅದು ಎಷ್ಟು ಹಣ ಬರುತ್ತೋ ಅದನ್ನು ಗಾಂಧೀಜಿಯವರಿಗೆ ಕೊಟ್ಟರು. ಉಪನ್ಯಾಸ ಮಾಡಿದ ಗಾಂಧೀಜಿಯವರು ತಮ್ಮ ಕೊಠಡಿಗೆ ಬಂದು ಬಾಗಿಲಲ್ಲಿ ಕಾಯ್ತಾ ಇದ್ದ ನನ್ನ ಕೈಗೆ ಅವರಿಗೆ ಹಾಕಿದ ದಾರದ ಹಾರ ಖದ್ದರ್ ಗಾರ್ಲೆಂಡ್ ಅದನ್ನು ಕೊಟ್ಟು ನನ್ನ ಕೈ ಮುಟ್ಟಿ ಕೊಟ್ಟು ಅದನ್ನು ಅಲ್ಲಿ ಇಡು ಅಂತ ಹಿಂದಿಯಲ್ಲಿ ಹೇಳಿದರು. ನನಗೆ ಹಿಂದಿ ಬರೋಲ್ಲ, ಆದರೆ ಅವ್ರ ಕೈ ತೋರಿಸೋದ್ರಿಂದ ಅದು ಏನು ಹೇಳಿದ್ರು ಅಂತ ಗೊತ್ತಾಯಿತು. ನಾನು ಅದನ್ನು ಆ ಮೇಜದ ಮೇಲೆ ಇಟ್ಟು ಅವರ ಕೈ ಮುಟ್ಟಿದ ಸಂತೋಷವನ್ನು ನನ್ನ ಕೈಯನ್ನು ನೋಡಿಕೊಂಡೆ. ತುಂಬ ಸಂತೋಷವಾಯಿತು. ಗಾಂಧೀಜಿಯವರನ್ನ ಯಾವ ಪೂರ್ವಜನ್ಮದ ಪುಣ್ಯದಿಂದಲೋ ಹತ್ತಿರ ಅವರನ್ನು ಮುಟ್ಟುವ ಅವಕಾಶ ನನಗೆ ದೊರಕಿತು. ಇವತ್ತಿನ ದಿನ ಅದು ನನಗೆ ಜ್ಞಾಪಕಕ್ಕೆ ಬರ್ತಾ ಇದೆ. ಸಂತೋಷ ಇಮ್ಮಡಿ ಆಗ್ತಾ ಇದೆ. ಆದರೆ ಗಾಂಧೀಜಿಯವರು 10 ನಿಮಿಷ ಮಾತ್ರ ಮಾತಾಡಿದರು, 10 ನಿಮಿಷ ಮಾತ್ರ. ಆದರೆ 10 ದಿನದ ಪರಿಣಾಮ ಎಷ್ಟು ಅಂದರೆ 1000 ಬುಟ್ಟಿಗಳು ತುಂಬಿ ಹೋದವು.
ಒಂದು 15 ನಿಮಿಷ 20 ನಿಮಿಷ ಅವರು ಆ ಬಂಗಲೆಯಲ್ಲಿ, ಅದು ಹಳೆಯ ಕಾಲದ ಬಂಗಲೆ, ಅದರಲ್ಲಿ ಇದ್ದು ರೆಸ್ಟ್ ತೆಗೆದುಕೊಂಡು ಈಚೆಗೆ ಬಂದು 10 ನಿಮಿಷದಲ್ಲಿ ರಂಗಯ್ಯಂಗಾರ ಜೊತೆ ಪ್ರಯಾಣ ಮಾಡಿಬಿಟ್ರು. ಅದು ಬೇರೆ ತುಮಕೂರಿನಲ್ಲಿ ಬೇರೆ ಕಾರ್ಯಕ್ರಮ ಇತ್ತು, ಅಲ್ಲಿಗೆ ಹೊರಟು ಹೋಗ್ಬಿಟ್ರು. ಗಾಂಧಿಯವರನ್ನು ನೋಡಿದ 5 ನಿಮಿಷ, ಅವರು ಹೊರಟು ಹೋದದ್ದನ್ನು ನೋಡಿ ಮತ್ತೆ 5 ನಿಮಿಷ, ತುಂಬ ಸಂತೋಷವಾಗಿತ್ತು. ಗಾಂಧಿ ಜಯಂತಿಯನ್ನು ಇಲ್ಲಿ ಬೆಂಗಳೂರಿನಲ್ಲಿ ಸರ್ಕಾರದವರು, ಸ್ತ್ರೀ ಸಮಾಜದವರು ಆಚರಿಸ್ತಾ ಇದ್ದೀರಿ. ಗಾಂಧೀಜಿ ಜೀವನ ಚರಿತ್ರೆಯನ್ನು ಸಕಲರೂ ಓದಿರುತ್ತೀರಿ, ಆದರೆ ಜಯಂತಿಯ ಸಂದರ್ಭದಲ್ಲಿ 150 ವರ್ಷದ ಬಳಿಕ ಅವ್ರ ನೆನಪು ಮಾಡಿಕೊಳ್ಬೇಕಾದ್ರೆ, ಗಾಂಧೀಜಿಯವರು ಇಂಡಿಯಾ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಬೇಕಾದ್ರೆ ಎಷ್ಟು ಕಷ್ಟಪಟ್ಟರು, ಅವರನ್ನು ಸರ್ಕಾರದವರು, ಇಂಗ್ಲೀಷ್ ಸರ್ಕಾರದವರು ಜೈಲಿಗೆ ಹಾಕಿದಾಯಿತು. ಎಷ್ಟೋ ಸಂದರ್ಭಗಳಲ್ಲಿ ಜೈಲಿಗೆ ಹೋಗಿ ಎಷ್ಟೋ ವರ್ಷಗಳು ಜೈಲಿನಲ್ಲಿ ಅವರು ಇರಬೇಕಾಯಿತು. ಅದೇ ಆ ಕಷ್ಟಪಟ್ಟು ಇಂಡಿಯಾ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧೀಜಿಯವರು. ಒಬ್ಬ ವ್ಯಕ್ತಿ, ಅವರ ಹಿಂದೆ ಸಾವಿರಾರು ಜನ, ಒಟ್ಟು ಇಂಡಿಯಾ ದೇಶವೇ ಅವರ ಹಿಂದೆ ನಿಂತಿತ್ತು. ಅದರ ಪರಿಣಾಮವಾಗಿ ಅವರ ಮಾತನ್ನು ಎಲ್ಲರೂ ಕೇಳ್ತಾ ಇದ್ದರು. ದೊಡ್ಡ ದೊಡ್ಡ ಅಧಿಕಾರಿಗಳು, ಕಾಂಗ್ರೆಸ್ನ ಅಧಿಕಾರಿಗಳು, ಜವಾಹರಲಾಲ್ರ ಮುಂತಾದ ಅನೇಕ ಕಾಂಗ್ರೆಸ್ ಅಧಿಕಾರಿಗಳು ಗಾಂಧಿಯವರ ಮಾತನ್ನು ತುಟಿ ಮಿಟುಕೆನ್ನದೆ ಕೇಳ್ತಾ ಇದ್ದರು. ಗಾಂಧಿ ನೋಡಲು ಏನು ತಳ್ಳಗಿದ್ದ ವ್ಯಕ್ತಿ, ವಯಸ್ಸಾದ ವ್ಯಕ್ತಿ, ಬಟ್ಟೆ ಸಹಿತ ಪೂರ್ತಿ ಹೊತ್ಕೊಳ್ಳೋದಿಲ್ಲ. ಉಪನ್ಯಾಸ ಮಾಡುವ ಕಡ ಅವರ ಏದಿನ ಭಾಗ ಏಕಾಂತ ಇತ್ತು. ಹೂ ಪಂಚೆ ಉಟ್ಟು ಬೇರೆ ಎರಡು ಆ ಕಡೆ ಈ ಕಡೆ ಬಟ್ಟೆ ಹಾಕ್ಕೊಂಡು ಉಪನ್ಯಾಸ ಮಾಡ್ತಾಯಿದ್ದರು. ಆ ಉಪನ್ಯಾಸದ ಜೋರು, ಅದರ ಹಿಂದೆ ಇದ್ದಂಥ ಅರ್ಥ, ಸ್ವಾತಂತ್ರ್ಯಕ್ಕೆ ಹೊಡೆದಾಟ, ಅದೆಲ್ಲ ಅವರ ಮಾತಿನಲ್ಲಿ ಕಾಣ್ತಾ ಇದ್ದರು. ಅವರ ಮಾತಿನಿಂದ ಇಂಡಿಯಾಕ್ಕೆ ಸ್ವಾತಂತ್ರ್ಯ ಬಂತು. ಬೇರೆ ದೇಶದವರು ಯಾರು ನಮ್ಮನ್ನು ಆಳ್ತಾ ಇದ್ದರೆ ಸ್ವಾತಂತ್ರ್ಯ ಬರ್ತಾ ಇತ್ತು ಅಲ್ವೋ ಕಣೆ. ಇಂಗ್ಲೆಂಡ್ನವರು ಕೊನೆಗೆ ಗಾಂಧೀಜಿಯವರ ಮಾತು ಒಪ್ಪಿ ನಿಮ್ಮನ್ನು ಜೈಲ್ ಹಾಕೋದು ತಪ್ಪು ಅಂತ ಹೇಳಿ ಸ್ವಾತಂತ್ರ್ಯವನ್ನು ಒಪ್ಪು ಕೊಟ್ಟು ನಮ್ಮ ದೇಶಕ್ಕೆ ಹಿಂದಿರುಗಿ ಹೋದರು. ಕ್ವಿಟ್ ಇಂಡಿಯಾ ಎನ್ನುವುದು ಗಾಂಧಿಯ ಮಂತ್ರವಾಯಿತು. ಆ ಮಂತ್ರದ ಪರಿಣಾಮವಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಕ್ವಿಟ್ ಇಂಡಿಯಾ ಅಂತ ಇಂಗ್ಲೆಂಡ್ನವರಿಗೆ ಹೇಳಬೇಕಾದರೆ ಅದು ಎಂತಹ ಧೈರ್ಯವಾದ ದೇಹ, ಹೃದಯ, ಮನಸ್ಸು ಎನ್ನುವುದನ್ನು ನಾನು ಜ್ಞಾಪಕ ಮಾಡಿಕೊಳ್ತೇನೆ. ನಿಶಕ್ತವಾದಂತಹ ವ್ಯಕ್ತಿ ಅವರು, ಅನೇಕ ಶಾಂತಿ ತಗೊಳ್ಳೋದಕ್ಕೋದಕ್ಕೆ ಬೇರೆ ಬೇರೆ ಕಡೆ ಶಾಂತಿಯನ್ನು ತಗೊಳ್ಳೋಕ್ಕೋಸ್ಕರ ಜನ ಬರದೇ ಇದ್ದ ಕಡೆ ರಜೆ ತಗೊಂಡು ತಮ್ಮ ಕೆಲಸದಿಂದ ತಮ್ಮ ದೈಹಿಕ ಶಕ್ತಿಯನ್ನು ಬೆಳೆಸ್ಕೊಂಡು ಅಂಥ ವ್ಯಕ್ತಿ ಇಲ್ಲಿಗೆ ಬರಬೇಕಾದರೆ ಅದಕ್ಕೆ ಹಿಂದೆ ಸೌತ್ ಅಮೇರಿಕಾದಲ್ಲಿ, ಸೌತ್ ಆಫ್ರಿಕಾದಲ್ಲಿ ಬೇಕಾದಷ್ಟು ಸ್ವಾತಂತ್ರ್ಯದ ಕೆಲಸ ಮಾಡಿ ಗೆದ್ದು ಇಲ್ಲಿಗೆ ಬಂದರು. ಅಲ್ಲಿ ಏನು ಮಾಡಿದರು ಅದನ್ನು ಇಂಡಿಯಾದಲ್ಲಿ ತೋರಿಸ್ಕೊಟ್ರು ಸ್ವಾತಂತ್ರ್ಯ. ಈಗ ನಾವು ಅವರ 150ನೇ ವರ್ಷದಲ್ಲಿ ಎಲ್ಲ ಶಾಲೆಗಳಲ್ಲಿ, ಎಲ್ಲ ಕಾಲೇಜುಗಳಲ್ಲಿ, ಎಲ್ಲ ಊರುಗಳಲ್ಲಿ, ಎಲ್ಲ ಸಮಾಜಗಳಲ್ಲಿ ಈ 150ನೇ ವರ್ಷವನ್ನು ವಿಜೃಂಭಣೆಯಿಂದ ನೆರವೇರಿಸುತ್ತಾ ಇದ್ದಾರೆ. ನನಗೆ ನಮ್ಮ ಮನೆಯಲ್ಲೇ ಕುಳಿತು ಗಾಂಧೀಜಿಯನ್ನು ನೆನೆದುಕೊಳ್ಳುತ್ತ ಅತಿಶ್ರೇಷ್ಠವಾದಂಥ ಒಂದು ಅವಕಾಶವನ್ನು ಸರ್ಕಾರದವರು ಮತ್ತು ಸ್ತ್ರೀ ಸಮಾಜ ತಂದುಕೊಟ್ಟಿದೆ. ದಯವಿಟ್ಟು ಹೇಳಿ ಸರ್ಕಾರಕ್ಕೂ, ಸ್ತ್ರೀ ಸಮಾಜ ವಿದ್ಯಾರ್ಥಿಗಳಿಗೂ ಗಾಂಧೀಜಿಯವರನ್ನ ಕುರಿತು ವೆಂಕಟಸುಬ್ಬಯ್ಯನವರು ತುಂಬ ವಿಶ್ವಾಸದಿಂದ ಹೃದಯ ತುಂಬಿ ಮಾತಾಡಿದರು ಅಂತ ಮಾತನ್ನು ತಿಳಿಯ ಕೇಳಬೇಕು ಅಂತ ಅನಿಸುತ್ತೆ. ನೀವೆಲ್ಲ ದಯವಿಟ್ಟು ಗಾಂಧಿಯವರನ್ನ ನೆನೆಕೊಂಡು
ಅವರು ತಂದುಕೊಟ್ಟ ಸ್ವಾತಂತ್ರ್ಯವನ್ನು ಪ್ರೀತಿ ವಿಶ್ವಾಸಗಳಿಂದ ಅನುಭವಿಸಿ ಈ ಎಲ್ಲ ದೇಶದ ಎಲ್ಲ ಕಡೆಗಳಲ್ಲಿ ನಡೀತಾ ಇರತಕ್ಕ ಈ ಶ್ರೇಷ್ಠವಾದಂತಹ ಸಾರ್ವಜನಿಕ ಸಮಾರಂಭ ತುಂಬ ಮನೋಹರವಾಗಿ ಆಕರ್ಷಕವಾಗಿ ಜನ ಹೃದಯವನ್ನು ನಡುಗಿಸುವಂತೆ ಶ್ರೇಷ್ಠವಾದಂತಹ ಸ್ವಾತಂತ್ರ್ಯವನ್ನು ಅಲ್ಲಿ ತಂದುಕೊಟ್ಟು ಅಂತ ನೆನಪು ಮಾಡಿಕೊಳ್ಳಿ. ನನ್ನ ಹೃದಯದಿಂದ ವಿಜ್ಞಾಪನೆ ಮಾಡಿಕೊಳ್ತೀನಿ, ಸ್ವಾತಂತ್ರ್ಯ ತಂದ ವ್ಯಕ್ತಿಯನ್ನು ನೆನಪಿಡಿ ನೆನಪಿಡಿ ನೆನಪಿಡಿ. ನಿಮ್ಮ ಕಾರ್ಯಕ್ರಮಗಳೆಲ್ಲ ತುಂಬ ಚೆನ್ನಾಗಿ ನಡೆಯಲಿ. ನನ್ನ ಹೃದಯ ಪೂರ್ವಕವಾಗಿ ಎಲ್ಲರಿಗೂ ನಾನು ಇಂದಿನ ಕಾರ್ಯಕ್ರಮದಲ್ಲಿ ಯಶಸ್ಸನ್ನು ಕೋರುತ್ತೇನೆ. ಗಾಂಧೀಜಿಗೆ ಜೈ.